ಎಲ್ಲರಿಗೂ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸಂಡೇ ಮಾರ್ನಿಂಗ್ ರೈಡ್ ಹೋಗ್ತಾ ಇದ್ದೀವಿ. ಇವತ್ತು ನಾನು, ಹ್ಯಾರಿ ಮತ್ತು ವೈಷ್ಣವಿ ಮೂರು ಜನ ಕೂಡಿ. ಓಕೆ, ಬೆಂಗಳೂರಿಂದ ಸುಮಾರು ಒಂದು 50 ಕಿಲೋಮೀಟರ್ ದೂರನಾಗದ ಬಿ ಆರ್ ಹಿಲ್ಸ್ ಅಂತ ನೀವೆಲ್ಲ ನೋಡಿರ್ಬೋದು ಅನ್ಕೋತೀನಿ. ನೋಡಿಲ್ಲ ಅಂತಂದ್ರೆ ಈ ಸಲ ಚಾನಲ್ ನೋಡ್ರಿ. ಓಕೆ, ಜಾರ್ವಿಸದ್ದು ಸರ್ವಿಸ್ ಆಗಿ ಬಂದದ. ಸ್ವಲ್ಪ ಸ್ಪೀಡ್ ಲಿಮಿಟ್ ಅದ, ಹಿಂಗಾಗಿ ಭಾಳ ಫಾಸ್ಟ್ ಓಡಿಸ್ಲಿಕ್ಕೆ ಆಗಿಲ್ಲ. ಹಿಂಗಾಗಿ ಸ್ವಲ್ಪ ಸ್ಲೋ ಆಗಿ ಹೋಗಬೇಕಾಗ್ಯದ. ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡಿದ್ರಿ, ಎಲ್ಲರೂ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಮತ್ತು ಸ್ವಲ್ಪ ಶೇರ್ ಮಾಡಿರಿ. ಓಕೆ, ಹೋಗೋಣ, ಹೋಗೋದು ಮುಂದೆ ನೋಡೋಣ ಅಂತ. ಈಗ ನಾವು ಬಿಡದಿಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡೀವಿ. ನೋಡ್ಬೇಕು, ಅಲ್ಲಿ ಹೋಗಿ ಬ್ರೇಕ್ಫಾಸ್ಟ್ ಮುಗ್ಸ್ಕೊಂಡು ಆಮೇಲೆ ಅಲ್ಲಿಂದ ಮುಂದೆ ಹೋಗ್ತೀವಿ. ಫೇಮಸ್ ರೇಣುಕಾ ಟಿಫನ್ ಸೆಂಟರ್ ಬಿಡದಿಯಲ್ಲಿ. ಹಾಂ, ಯಾರಿ ಯಾವ ಚಾವಣಿ ಆರಾಯ್ತು ಏನ್ ಇಡ್ಲಿ ಸಾಫ್ಟ್ ಅದ ಇದು ನೋಡಿ. ಇಡ್ಲಿ ನೋಡ್ರಿ, ಮಸ್ತ್ ಅದಿಲ್ಲ ಇಡ್ಲಿ, ಎಕ್ದಮ್ ಸಾಫ್ಟ್ ಅದ. ಬಿಡದಿಗೆ ಬರೋರು ಎಲ್ಲ ಇಲ್ಲಿ ಬರ್ಬೋದು, ಟ್ರೈ ಮಾಡ್ರಿ, ಮಸ್ತ್ ಅದ. ಅಣ್ಣ ಬಿಜಿ ಇದ್ದಾನ ಬ್ಯಾಟಿಂಗ್ ನಾಗ. ಬ್ಯಾಕ್ ಟು ಆನ್ ರೋಡ್. ಏನ್ ಜಬರ್ದಸ್ತ್ ಟಿಫಿನ್ ಇತ್ತಪ್ಪ, ಏನು ಬಡ್ತಾನ ಬಡ್ದಿ ಟಿಫಿನ್, ಫಸ್ಟ್ ಕ್ಲಾಸ್ ಟಿಫಿನ್ ಆತ. ಏನ ಈಗ ವಾಪಸ್ ಬಿ ಆರ್ ಹಿಲ್ಸ್ ಕಡೆ ಹೊಂಟೀವಿ. ನೋಡ್ಬೋದು ಚಲೋ ಅದ, ಅಡ್ಡಿ ಇಲ್ಲ. ಬಿ ಆರ್ ಹಿಲ್ಸ್ ಕಡೆ ಇನ್ನೊಂದು 20-25 ಕಿಲೋಮೀಟರ್ ತೋರಿಸಿತ್ತು ನನಗೆ. ಹೋಗಿಂದ ಮುಂಚೆನೆ ಇಲ್ಲೊಂದು ಸ್ಟಾಪ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಏನು ಮಾಡಲಿಲ್ಲ. ಈಗ ಡೈರೆಕ್ಟ್ ಅಲ್ಲೇ ಹೋಗಿ ಸ್ಟಾಪ್ ಮಾಡ್ತೀವಿ. ರೋಡ್ ಅಂತೂ ಫಸ್ಟ್ ಕ್ಲಾಸ್ ಅದ, ಮಳೆ ಬರೋಂಗದ, ಎಲ್ಲ ಮೋಡ ಕವಿದ ವಾತಾವರಣ ನೋಡ್ಬೋದು ನೀವು. ಮಸ್ತ್ ಮಾಡಿ ಹಾಕ್ಯದ ರೋಡು, ಸಾಣದದ. ಒಳಗಿನ ರೋಡ್ಲಿ ಹೋಗ್ಲಿಕ್ಕತ್ತೀವಿ. ಇಲ್ಲೇ ಅದು ಆನ್ ದ ವೇದಾಗ ನಿತ್ಯಾನಂದ ಗುರುಗಳು ಅವ್ರದ್ದು ಆಶ್ರಮ ಅಂತ ನಾವೇನ ಅಲ್ಲಿ ಹೋಗಲ್ಲ. ಒಂದು ಆನ್ ದ ವೇ ಹೋಗ್ಬೇಕಾದ್ರೆ ಒಂದು ಲೇಕ್ ಇತ್ತು, ಗುಡ್ಡ ಇತ್ತು, ನೋಡೋಣ ಅಂತ ಸೈಟಿಂಗ್ ನಿಂತ್ವಿ. ಮಸ್ತ್ ವ್ಯೂ ಅದ, ಫಸ್ಟ್ ಕ್ಲಾಸ್ ಕ್ಲೌಡ್ ಅದ. ಕ್ಯೂ ಹರಿ ಹೆಂಗೆ ಏನೇನೋ ಟ್ರೈ ಮಾಡ್ತಾನೆ. ಓಕೆ, ತೆಂಗಿನ ತೋಟ ನೋಡ್ಬೋದು ಇಲ್ಲಿ. ಪಕ್ಕದಲ್ಲಿ ಫುಲ್ ತೆಂಗಿನ ತೋಟ ಅವ ಇಲ್ಲಿ. ಓ ರಾಜಹುಲಿ, ಎಲ್ಲೇ ಎಲ್ಲರ ಅವ್ರಿ ನೀವು, ರಾಜಹುಲಿ ಇದ್ದೇ ಇರ್ತದೆ ಎಲ್ಲ ಕಡೆ. ಹಾ ಚಿತ್ತಾಲ ಪತ್ತಾಲು ಜೀವನ ಚಿತ್ತಾಲ ಪತ್ತಾಲು. ಇನ್ನೊಂದು 10 ಕಿಲೋಮೀಟರ್ ಅದ ಅಷ್ಟಾಗಿ. ಇಲ್ಲಿ ವರ್ಕ್ ಫ್ರಮ್ ವರ್ಕ್ ನಡ್ದದ ಹ್ಯಾರಿ ಅವ್ರದ್ದು, ಲಾಗೌಟ್ ಮಾಡಿದ್ದಂದ್ರೆ ಈಗ ಹೋಗ್ಬೇಕು ಮಾಡೀವಿ. ಅದು ಮುಗಿತನ ವೇಟ್ ಮಾಡ್ಲಿಕ್ಕತ್ತೀವಿ. ಮೇಡಮ್ ಎಲ್ಲ ರೆಸ್ಟ್ ಮಾಡ್ಲಿಕ್ಕತ್ತಾರ, ಕೂತ್ ನೋಡ್ಲಿಕ್ಕತ್ತಾರ ಹಂಗೇನು ಮಾಡ್ಲಿಕ್ಕತ್ತೀವಿ ಅಂತ. ಅಲ್ಲಿ ತನ ನಾವು ಟೈಮ್ ಪಾಸ್ ಮಾಡ್ಲಿಕ್ಕತ್ತೀವಿ. ಅಲ್ಲಿ ನಮ್ಮ ಟೈಮ್ ಲ್ಯಾಪ್ ನೋದ ನೋಡಂತೆ ನಡೋದು ಅಂತ. ಏನು ಹಿಂಗೆ ಕಾಣಿಸ್ಲಿದ್ದು ನೋಡು, ಇಲ್ಲಿನ ಒಳಗೆ ಹೋಗ್ಬೇಕು, ಇನ್ನೊಂದು 10-12 ಕಿಲೋಮೀಟ್ರ್ ಹೋಗ್ಬೇಕು. ಹೋಗುತ್ತನ ನೋಡೋಣ, ಟೈಮ್ ಪಾಸ್ ಮಾಡೋಣ ಅಂತ ಹೇಳಿ ಒಂದು ವರ್ಕ್ ಬಂತು, ಅದಕ್ಕೆ ನಿಂದ್ರಿಸಿ ವರ್ಕ್ ಮಾಡ್ಲಿಕ್ಕತ್ತೀವಿ. ಈಗ ಅದನ್ನು ಮುಗಿಸಿ ಇಲ್ಲಿಂದ ಅಲ್ಲಿ ಹೋಗ್ಬೇಕು. ನಾವು ಬಿಡೋದು ಆ್ಯಕ್ಚುಲಿ 7 ಗಂಟೆಗೆ ಬಿಟ್ಟಿದ್ವಿ, ಬಟ್ ಇಲ್ಲಿಗೆ ಬರಲಿಕ್ಕೆ ಒಂದು ಸ್ವಲ್ಪ ಅದು ಟೈಮ್ ತೊಗೋತು. ಬಿಕಾಸ್ ನಾವು ಬಿಡದಿ ಅಲ್ಲಿ ಎಲ್ಲ ಕಡೆ ಸ್ಟಾಪ್ ಮಾಡಿಕೊಂಡು ತಿರುಗಾಡಿ ಮಸ್ತ್ ಬಂದ್ವಿ, ಟಿಫಿನ್ ಮಾಡಿದ್ವಿ. ಬಿಡದಿನಾಗ ಜಬರ್ದಸ್ತ್ ಹೊಡೆದ್ವಿ ಟಿಫಿನ. ಓಕೆ, ಈಗ ಅಂತೂ ವರ್ಕ್ ಮುಗಿಬೇಕು, ಒಂದು ನೋಡೋಣ ಎಷ್ಟು ಹೊತ್ತು ಆಗ್ತದೆ ಗೊತ್ತಿಲ್ಲ. ಒಂದು ವರ್ಕ್ ಮುಗಿಲಿ, ಮುಗಿದ ಕೂಡಲೇ ಮತ್ತೆ ಹೋಗೋಣ. ನೋಡಿದ್ರಲ್ಲ ಹೆಂಗದ ವ್ಯೂ ಹಿಂದೆ, ಮಸ್ತ್ ಕ್ಲೌಡಿ ಅದ. ಇವತ್ತು ಮಳೆ ಬಂದಿಲ್ಲ ಚಲೋ ಅದ, ಬಟ್ ಮಳೆ ವಾತಾವರಣ ಅಂದ್ರೆ ಫುಲ್ ಅದ. ನೋಡಂತ ಯಾವ ಬೇ ಇವ್ರು ಮುಗಿದಲ್ಲ ವರ್ಕ್, ಇವನ್ ಆಫೀಸ್ ವರ್ಕ್, ಅದೇನೋ ಪಾಸ್ವರ್ಡ್ ಲಾಕ್ ಆಗ್ಯದ ಅಂತ, ಅದಕ್ಕೆ ಇವೇನೋ ಆಕಿ ಅನ್ಲಾಕ್ ಮಾಡಕ್ಕೆ ನೋಡೋಣ ಅಂತ ಆಗ್ತೈತಿ. ಸೀದಾ ಫೋಟೋ ತೆಗಿಬೇಕಾ? ಓಕೆ ಓಕೆ, ತೆಗಿತೀನಿ. ಮುಗಿಸ್ರು ನಿಮ್ ಕೆಲಸ, ಬೇಗ ಬೇಗ ಹೋಗ್ಬೇಕು, ಕೆಲಸ ಮುಗಿಯವತ್ತಲ್ಲೋ. ಎಲ್ಲೋ ಏ ನಡಿಯಲ್ಲ ಹೋಗೋಣ, ಕೇಳವಲ್ರ ಅವ್ರನ್ನ ಕರೆದ್ರ
ಏನು ಮಾಡ್ಲಿಕ್ಕೆ ಬರಲ್ಲ. ಓಕೆ ನೋಡೋಣ ಇನ್ನೊಂದು ಸ್ವಲ್ಪ ಇತ್ತು ಕಾರಣ ಫ್ರೆಂಡ್ಸ್ ಚಲೋ. ಓಕೆ ಲೆಟ್ಸ್ ಗೋ. ಪಾಪ ಅಂತೂ ಹೊಂಟಿವಿ, ಮುಗಿತ ಆಫೀಸ್ ಕೆಲಸ. ಓಕೆ ಆಲ್ ರೈಟ್ ಆಲ್ ರೈಟ್. ಹಾಂ ಓಕೆ, 8 ಕಿಲೋಮೀಟರ್ ಇಲ್ಲಿಂದ 8 ಕಿಲೋಮೀಟರ್ 23 ಮಿನಿಟ್ಸ್ ಇದೆ ಬಾ. ಕ್ಯಾ ಹಾಂ हाँ नहीं जाना नहीं जाना, अभी डालवाएंगे छोड़ जाते वक्त. अभी है हवा है मुँह चलेगा. चलो चले लेट्स गो, तू आगे चल. इल्ली 8 किलोमीटर था. ओके 23 निमिष तोर्सली 23 मिनिटा मुटबहुदेनो अन्नस्तद. ಓ ಇದು ಬನ್ನೇರುಘಟ್ಟ ಒಳಗೆ ಬರ್ತದಾ? ಅಡ್ಡಿಲ್ಲ. ಓ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನೋ ಕನ್ಸ್ಟ್ರಕ್ಷನ್ ನಡೆಸ್ಲಿಕ್ಕತ್ತಾರ. ಇಲ್ಲ ಸ್ಟ್ರೈಟ್ ಹೋಗಬೇಕು. ಆನೆಗಳ ಒಂದು ಬೋರ್ಡ್ ಹಾಕ್ಯಾರ, ಕಾಣಿಸ್ಬೇಕಲ್ಲ ಆನೆ ಇದ್ರ. ಭಾಳ ದಿನ ಆದ್ಕೊಂಡು ನಾನು ಹಿಂಗೆ ಫಾರೆಸ್ಟ್ ಬರ್ಲಿಕ್ಕತ್ತೀನಿ ಅದರ ಬೈಕ್ ಮೇಲೆ, ಹೊಟ್ಟೆ ಬಂದಿರಲಿಲ್ಲ. ಲಾಸ್ಟ್ ಟೈಮ್ ನಾವು ಚಿಕ್ಕಮಗಳೂರಿಗೆ ಹೋದಾಗನೇ ಸ್ವಲ್ಪ ಫಾರೆಸ್ಟ್ನಾಗ ಎಲ್ಲ ಕಡೆ ಹೋಗಿದ್ವಿ. ಅದು ಆದ್ಕೊಳ್ಳೆ ಮೇ ಬಿ ಈಗ ಅನ್ಕೋತೀನಿ ನಾನು. ಯಾವಾಗ ಹೋಗಿದ್ದೆ ಅಲ್ಲಿ ಭಾಳ ದಿನ ಆದ್ಕೊಳ್ಳೆ. ಹೊಂಟಿವಿ ನೋಡೋಣಂತೆ ಹೆಂಗೆ ಎಕ್ಸ್ಪೀರಿಯೆನ್ಸ್ ಆಗ್ತದೆ, ಹೆಂಗದ ಮುಂಜರ್ನಿ. ಮಳೆ ಬಂತಂದ್ರೆ ನಾವು ಫುಲ್ ಪ್ರಿಪೇರ್ ಆಗಿ ಬಂದೀವಿ, ಮಳೆ ಏನು ಬರೋಂಗಿಲ್ಲ ಅನ್ಕೋತೀನಿ ಐ ಹೋಪ್ ಸೊ. ಎಲ್ಲ ಮಂದಿ ಹೋಗಿ ಹೊರಡು ಬರ್ಲಿಕ್ಕತ್ತಾರೇನೋ, ಬಟ್ ನಾವು ಈಗ ಹೊಂಟಿವಿ ನೋಡೋಣ. ಏನಿಲ್ಲ ಹಾರಿಸ್ಬಿಟ್ಟೆ. ಏನಾದ್ಲಿ ನಾನು ಹಾರಿದ್ದೆ. ಹೋಗೋಣ. ಓಕೆ ಸ್ನೇಹಿತರೆ, ನೋಡ್ಬೋದು ಆಫ್ ರೋಡಿಂಗು. ನಾನು ರೋಡ್ ಇರುತ್ತೆ ಅಂದ್ಕೊಂಡೆ, ರೋಡ್ ಇಲ್ಲ. ಅಲ್ಲಿ ಎಂಟ್ರೆನ್ಸಿಗೆ 100 ರುಪೀಸ್ ಕೊಡಬೇಕು, ಪರ್ ಗಾಡಿ 50 ರುಪೀಸ್ ಅಂತ. 100 ರುಪೀಸ್ ಕೊಡಬೇಕಲ್ಲಿ. ಓ ಹ್ಯಾರಿ ಚಲ್ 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 ಚಲ್. ಅಯ್ಯೋ ಅಯ್ಯೋ. ಓಕೆ ಜಾರ್ವಿಸ್ ಓಡಬೇಕು, ಹಂಗೆ ನಿಂತ್ಕೋಬಾರ್ದು, ಓಡ್ತಿರ್ಬೇಕು. ಅಯ್ಯೋ ಅಪ್ಪ, ಹಾಂ ಈಗ ಒಂದು ಸ್ವಲ್ಪ ಚಲೋ ರೋಡ್ ಬಂತು. ಬಿಸಿಲು ಬಿದ್ದ ನೋಡಿ, ಮಸ್ತ್ ಕಡಕ್ ಬಿಸಿಲು ಬಿತ್ತ. ಬಿಸಿಲು ಇರ್ಬೇಕು ನೋಡೋಣ ನಮ್ಗೆ, ಒಟ್ಟು ಬಿಸಿಲಿದ್ರೆ ಬೆಕ್ಕದಲ್ಲಿ ಓಡಿಸ್ತೀವಿ ಗಾಡಿ. ಅಯ್ಯೋ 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 ಅಯ್ಯೋ. ಓಕೆ ಕಾಡ್ನಾಗ ಪ್ರಾಣಿಗಳು ಅಷ್ಟು ಸರಳ ಕಾಣಿಸಂಗಿಲ್ಲ, ಅವು ಬಂದು ಅಂದ್ರೆ ನಾವು ಉಳಿಯಂಗಿಲ್ಲ ಅಂತ. ಇದನ್ನು ಕಾಡ್ನಾಗ ಎಲ್ಲೋ ಅವನು ಎಲ್ಲೋ ಗೊತ್ತಿಲ್ಲ. ಕ್ಯೂ ಬೇಕು ಚೆನ್ನೈಮೇಲೆ ದಿಕ್ಕಾತ ರುಕಾದೇವಿ ಗಾಡಿ ಪೈಲೆ. ಅಲ್ಲ ಯೂ ಟರ್ನ್ ಮಾಡ್ಕೊಂಬಿಡು ಸುಮ್ಮನೆ. ಹ್ಞೂ ಹೋಗೋಣ. ಹಾಂ ನಡಿ ನಂದೇನೆ ಆಯ್ಮ್ ಓಕೆ, ಏನು ಪ್ರಾಬ್ಲಮ್ ಇಲ್ಲ, ಹೋಗ್ಬೋದು. ಅಯ್ಯೋ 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 ಗುರುವೇ, ಜಾಗನೇ ಇಲ್ಲ ಅಲ್ಲೇ ಎಲ್ಲೂ ಒಳಗೆ ಬರಲಿಕ್ಕೆ ಆನೆಗಳಿಗೆ, ರೋಡಿಂದ ಬರೋಕೆ ಬಂದ್ರೆ. ಬಟ್ ಇಲ್ಲಿ ಪ್ಲೀಸ್ ನೋಡ್ಕೊಂಡು ಓಡಿಸೋ, ಹಿಂದೆ ಆಜು ಬಾಜು ಮೇಲೆ ಕೆಳಗೆ ನೋಡ್ತಿರೋ ಸ್ವಲ್ಪ ಹರ್ಯಾ ಥೋಡ ಉಪ್ಪರ್ ನೀಚೆ ಆಜು ಬಾಜು ದೇಖ್ತಾ ರೇ, ಥೋಡ ಉಪ್ಪರ್ ನೀಚೆ ಆಜು ಬಾಜು ದೇಖ್ತಾ ರೇ, ಥೋಡ ಯಾವುದೋ ಗುಂಗಲ್ ಓಡಿಸ್ ಥೋಡ. ನೋಡ್ಬೋದು ಸ್ನೇಹಿತರೆ, ನಿಮಗೆ ಇಲ್ಲಿ ತೋರಿಸ್ತೀನಿ ಮುಂದೆ ಎಲ್ಲರೂ ಮತ್ತೆ ಕಾಣ್ರೆ ತೋರಿಸ್ತೀನಿ. ಓಕೆ ಎಲ್ಲ ಆನೆ ಇಲ್ಲದ್ದೆ ಎಲ್ಲ ಬಿದ್ದದ ಆನೆ ಕಾಲೇಜಿನೋದ ಅಗಲ ಅಲ್ಲಿ ಇತ್ತು, ಹಂಗೆ ಬಂದ್ವಿ. ತೋರಿಸಿ ನಾನು ನಿಮ್ಗೆ ಮುಂದೆ ಇಲ್ಲದ ಯಪ್ಪ ಹೇಳಿ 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 ಹೇಳಿಗ ಸಿ
ಕೂದಲು ಇರಬಾರ್ದಪ್ಪ ಇಲ್ಲೂ ಎಲ್ಲರ ಆನಿತ್ತಂದ್ರೆ ಮುಗಿತತ್ತೆ ಲಾಭಕತ್ತೆ ಬಿಡುದಿಲ್ಲ ಅದು. ಐ ಹೋಪ್ ಇರಂಗಿಲ್ಲ ಅನ್ಕೋತೀನಿ. ನೋಡ್ರಿ ಯಾರು ಜನನೂ ಇಲ್ಲ ಅಲ್ಲ ಗುರು ಇಲ್ಲಿ. ಬಿ ಆರ್ ಎಲ್ಸ್ ಅಂತಾರೆ, ಯಾರು ಮಂದಿನೇ ಇಲ್ಲಲ್ಲ. ಎದ್ದೋಣ ಎದ್ದೋಣ. ಹಾಂ ಅದಂದೆ ನಾನು ಇಳಿಲೆ. ಎಲ್ಲ ಕಡೆ ಆನಿ ಲದ್ದಿದ ಈಟಾಗಿ ಬಿದ್ದದ ಅಲ್ಲಿ ಇಲ್ಲ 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 ಇಲ್ಲಿ ನೋಡ್ರಿ ನೋಡ್ರಿ ತೋರ್ತಾನೆ ನಿಮ್ಗೆ ನೋಡಿಗ. ಇಲ್ಲಿ ನೋಡ್ರಿ ಈಗ ಕಾಣಿಸ್ತದ. ಹಾಂ ಇದಕ್ಕಿದ ಹಾತಿಗ ಪೋಟಿಕರಿಗೆ ಗಯಾ ಇದರ್ತು ಥೋಡ ಅಲರ್ಟ್ರಿ. ಹಾಗೆ ಜಾತ ಆಜು ಬಾಜು ದೇಖ್ತಾರೆ ಥೋಡ ಕ್ಯಾ ಬೋಲಾ ಹಂ ಪತಾ ಚಲ್ತಾ ತು ಯೂಟರ್ನ್ ಭೀ ನೀ ಸಕ್ತಾ ಉತ್ತಮ ಫಾಸ್ಟ್ ಹತ್ತಾವು ಪತಾ ಚಲ ಗಾ ತುಜ ಚಲ್ ತು ಚಲ್ ಅಷ್ಟು ಫಾಸ್ಟ್ ಬಂದ್ಬಿಡ್ತಾ ಅಂತ ಕೇಳಿಕತ್ತಾನ ಹ್ಯಾರಿ. ಹ್ಯಾರಿ ಅಷ್ಟು ಫಾಸ್ಟ್ ಓಡ್ ಬಂದ್ಬಿಡ್ತಾ ಏನದು ಆನೆ ಅಂತ. ಓಕೆ ಎಲ್ಲ ಇಲ್ಲಿರಲ್ಲ ಹೋಗ್ಬಿಟ್ಟಿರ್ತಾವೆ ನೋಡಿದ್ರೆ. ಬಟ್ ಭಾಳ ಹೋಗಿ ಅವನು ಸಿಗತ್ತಲ್ಲ ಎಲ್ಲ ಕಾಲ್ ಕಾಲಾಗೆಲ್ಲ ಅದು ಕಂಡ್ರಿ. ನಂಗೂ ಗೊತ್ತಿಲ್ಲ ಏನು ಮಾಡೋದಂತ. ನಾನು ಬಿಟ್ಟು ಓಡೋದಿಗಿದೆ ಇಲ್ಲೇ ಮತ್ತೆ ಹೇಳ್ರೆ. ಓಕೆ ಅಯ್ಯೋ ಅಪ್ಪ ಬಂದ್ವಿ ಗುರು ಅಂತೂ ಬಂದ್ವಿ ಬಂದು ಮುಟ್ಟಿದ್ವಿ ಮೇಲೆ. ಚಲ್ ಚಲ್ ಹಾಗೆ ಚಲ್ ಹಾಗೆ ಚಲ್ ದೇಖ್ತೆ ಹಾಗೆ ಚಲ್ ದೇಖ್ತೆ ಪಾರ್ಕಿಂಗ್ ಹೋಗ. ವಾವ್ ಏನು ಜಾಗನೋ ಇದು. ಒಂದೇನೋ ಟೆಂಪಲ್ ಮಾಡ್ಯಾರ. ಆ ಕಡೆ ಹೋಗ್ಲಿ ಜಾಗ ಅದನ್ನ ಈ ಕಡೆ ಹೋಗ್ಬೇಕಾ ಎಲ್ಲಿ ಅಂತ ಗೊತ್ತಿಲ್ಲ ನಂಗೂ. ಆ ಕಡೆ ಹೋಗೋಣ ಯಾರೇ ಇಲ್ಲಿ ನೋಡಿ ಬರೋಣ ತಡಿ. ಇಲ್ಲಿ ನೋಡಿ ಬಂದು ಆ ಕಡೆ ಹೋಗೋಣ. ಓ ಇಲ್ಲಿ ಏನೋ ಕನ್ಸ್ಟ್ರಕ್ಷನ್ ವರ್ಕ್ ನಡೆದದ. ಓಕೆ ಏನೋ ಟೆಂಪಲ್ ಇತ್ತು ಆ್ಯಕ್ಚುಲಿ ಮೇಲೆ ನೋಡ್ರಿ. ಹೆಂಗಿದೆ ಜಬರ್ದಸ್ತ್ ಅದ ತೋರಿಸ್ತೀನಿ ನಿಮ್ಗೆ ಇಲ್ಲಿಂದ. ವಾವ್ ಅದ ಹೌದಿಲ್ಲ ಮಸ್ತ್ ಕಾಣಿಸ್ತಿದೆ ನಿಮ್ಗೆ ನೋಡ ಹೌದಿಲ್ಲ. ಆಮೇಲೆ ಇಲ್ಲಿ ಒಳಗಡೆ ಒಂದು ಟೆಂಪಲ್ ಅದ. ಟೆಂಪಲ್ ಕ್ಲೋಸ್ ಆಗಿದೆ ಈಗ, ಹಿಂಗಾಗಿ ಒಳಗೆ ಹೋಗ್ಲಿಕ್ಕೆ ಆಗಿಲ್ಲ. ಅದಕ್ಕೆ ಇಲ್ಲ ನಿಂತು ಫೋಟೋ ಸೆಷನ್ ಮಾಡಿ ಇಲ್ಲೇ ಮಜಾ ಮಾಡಿ ಇಲ್ಲೇ ಹೋಗೋದು. ಈಗ ಭಾಳಷ್ಟು ಮಂದಿ ರೈಡರ್ಸ್ ಬರ್ತಾರೆ ಮುಂಜಾನೆ, ಈಗೆಲ್ಲ ಬಂದು ಹೋಗ್ಯಾರ ಅನಿಸ್ತದೆ. ನಾವೇ ಲೇಟ್ ಮಾಡಿ ಬಂದೀವಿ ನೋಡೋಣ. ಹೆಂಗದ ವ್ಯೂ ಮಸ್ತ್ ಅದಲ್ಲ. ಸ್ವಲ್ಪ ಹಳೆ ಯಾವಾಗ ಭಾಳ ಅದ ಡಿಸ್ಟರ್ಬೆನ್ಸ್ ಅದ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ವ್ಯೂ ಮಾತ್ರ ಮಸ್ತ್ ಅದ. ನಮ್ಮ ಪುಷ್ಕರಣಿ ಅದ ಬೈಕ್ ಅಂದ್ರೆ ಇಲ್ಲಿ ತನಕ ತೊಗೊಂಡು ಬರ್ಬೋದು ನಾವು ಆರಾಮ್ಸೆ. ಬೈಕ್ ಪ್ರಾಬ್ಲಮ್ ಇಲ್ಲ ನೋಡ್ಬೋದು. ಜಾರ್ವಿಸ್ ಎಲ್ಲ ಅದ. ಓಕೆ ಪುಷ್ಕರಣಿ ಮಾಡ್ಯಾರ ಮಸ್ತ್ ಕೂಡ್ಬೋದು ಆರಾಮ್. ಹ್ಯಾರಿ ಠೀಕ್ ಇಟ್ಗೆ ಟೈಮ್ ಲ್ಯಾಪ್ಸ್ ನೋಡೋಣ. ಈಗ ಶಾಂತಿ ಏನಾಯ್ತು ನಿನ್ಗೆ ಕವಿತಾ ಮೇಲೆ ಕಾಮೆ. ಐ ಜಸ್ಟ್ ರೆಕಾರ್ಡೆಡ್ ಆನ್ ಮೈ ಫೋನ್ ದ ಆಕ್ಚುಲ್ ಕವಿತಾ. ಐ ಜಸ್ಟ್ ಟೋಲ್ ಯು ದ ಸಿನಾರಿಯೋ ವೈ ಥಿಂಗ್ ಕವಿತಾ ಮೇ ಬನಾಕೆ ರೆಕಾರ್ಡ್ ಕ್ಯಾ ಫೋನ್ ಮೇ. ಏನಾಯ್ತು ನಿನ್ಗೆ ಸೋಚಾ ಕಿಸಿ ಅಚ್ಚೆ ಇನ್ಸಾನ್ ಏ ಫಲಾನ ತೋ ಕೋ ಇನ್ವೈಟ್ ಕೋ ಕ್ಯಾ ಇತ್ತು ರೆಕಾರ್ಡ್ ಕೈಸ್. ಓ ಫರಾನ್ ಅಕ್ತರ್ ಓ ಅಯ್ಯೋ ಬೋಲ್ ಬೋಲೇಗಾ ಕವಿತಾ ಅಪ್ನೆ ಫೀಲ್ ಮೇ ಬೋಲೇಗಾ ಆ್ಯಂಡ್ ಹಮ್ ಜೊ ಹೈ ನಾ ವೋ ಪಿಚ್ಚರ್ ಸೇ ಹವಾ ಕಾ ಸೌಂಡ್ ಅಚ್ಚಾ ಸೀನ್ ಮೇ ವ್ಯೂ ಡಾಲ್ ದೇತೆ ಹೈ ಫಲಾನ ತೋ ಕೋ ರೆಕಾರ್ಡ್ ಕ್ಯೋ ನೀ ಬೋಲೇಗೆ.
आवाज में ना एक तरह का पावर है, जादू है। सही है, सही है, वो तो है भाई, वो तो है। ನೋಡಿದ್ರಲ್ಲ ಹೆಂಗಿತ್ತ ಭಾಳ ಮಸದ, ಭಾಳ ಚಲೋ ಎಂಜಾಯ್ ಮಾಡಿದೆವು. ಏನು ಬಿಹಾರಲ್ಲಿ ಮಂದಿ ಇರ್ದಾರ ಮಾಡಿದ್ದೆ, ಮಂದಿ ಭಾಳ ಕಡಿಮೆ ಇದ್ದಾರೆ ಇಲ್ಲಿ. ಚಲೋ ಮಜಾ ಬಂತು, ಬಟ್ ಭಾಳ ಶಾಂತದ. ನೀರಡಿಗೆ ಸಿಕ್ಕಾಪಟ್ಟೆ ಇದೆ, ಕುಡಿಲಿಕ್ಕೆ ನೀರು ಇಲ್ಲ, ಮತ್ತು ಇಲ್ಲಿ ಏನು ಸ್ಟಾಲ್ಸು ಇಲ್ಲ. ಸೊ ಯಾರು ಇಲ್ಲಿ ಬರೋರು ಇದ್ರೆ ಬರೋಮ್ದಾಗ ನಿಮ್ಮ ಜೊತೆನೆ ಏನಾರ ಸ್ನ್ಯಾಕ್ಸ್ ತೊಗೊಂಡು ಬರ್ರಿ. ತೊಗೊಂಡು ಬಂದಿರಿ ಅಂದ್ರೆ ಸ್ವಲ್ಪ ತಿನ್ಬೋದು, ಆರಾಮ್ ಕೂತ್ ನೋಡ್ಬೋದು. ಇಲ್ಲ ಅಂದ್ರೆ ಬರೋ ವ್ಯೂ ನೋಡಿ ಮನಸ್ಸು ತುಂಬಿಕೊಂಡು ಹೋಗ್ಬೇಕಾಗ್ತದೆ. ಆಮೇಲೆ ಕೆಳಗೆ ಹೋಗಿ ಊಟ ಮಾಡ್ಬೋದು. ಇಲ್ಲಿ ತನಕ ಯಾರು ವೀಡಿಯೋ ನೋಡಿರಿ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಆಮೇಲೆ ಮತ್ತು ನೆಕ್ಸ್ಟ್ ವೀಕೆಂಡ್ನಾಗ ಮತ್ತೊಂದು ಬೇರೆ ಲೊಕೇಶನ್ ನೋಡೋಣ ಅಂತ. ಓಕೆ, ಅಲ್ಲಿವರೆಗೂ ಟಾಟಾ, ಬಾಬಾಯ್, ಸಿ ಯು ಆ್ಯಂಡ್ ಟೇಕ್ ಕೇರ್.